ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಪ್ರವೀಣ್. ಗುರುಭಕ್ತಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ದೃಷ್ಟಿದೋಷದ ವಿಚಾರವಾಗಿ ಹಲವಾರು ವಿಚಾರಗಳನ್ನು, ವೀಡಿಯೋಗಳನ್ನು ನನ್ನ ಇದೇ ಒಂದು ಗ್ರೂಪ್ನಲ್ಲಿ ನೀವು ನೋಡ್ಬೋದಾಗಿದೆ. ಆದರೆ ಇವತ್ತು ಇನ್ನೊಂದು ದೃಷ್ಟಿದೋಷಕ್ಕೆ ಸಂಬಂಧಪಟ್ಟಂಥ ವಿಚಾರವನ್ನು ತಂದಿದ್ದೀನಿ. ಏನಪ್ಪ ಅಂತ ಹೇಳಿದ್ರೆ, ಇದು ಮಕ್ಕಳಿಗೆ ಮಾತ್ರ ಅನ್ವಯ. ಕೇಳಿಸ್ಕೊಳ್ಳಿ, ಇದು ಮಕ್ಕಳಿಗೆ ಮಾತ್ರ ಅನ್ವಯ. ಇದನ್ನು ಮಂಗಳವಾರದ ದಿನ ಮಾಡಬೇಕು. ಈ ರೀತಿ ಒಟ್ಟು ಒಂದು 5 ಮಂಗಳವಾರ ನೀವು ಮಾಡಬೇಕಾಗುತ್ತೆ. ಒಂದು ಕಪ್ಪು ದಾರವನ್ನು ತಗೊಳ್ಳಿ, ಎಷ್ಟು ದೊಡ್ಡದು ಗುರುಗಳೇ, ಅವರ ಕತ್ತಿ ಸೈಜಿಗೆ ಆಗುವಂಥದ್ದಿದ್ರೂ ಸಾಕು. ಒಂದು ಕಪ್ಪು ದಾರ ತಗೊಳ್ಳಿ, ಅದಕ್ಕೆ 5 ಬೆಳ್ಳುಳ್ಳಿ ಎಸಲುಗಳನ್ನು ಪೋಣಿಸಿ. 5 ಬೆಳ್ಳುಳ್ಳಿ ಎಸಲುಗಳನ್ನು ಪೋಣಿಸಿ ಮಕ್ಕಳ ಕುತ್ತಿಯಲ್ಲಿ ನೀವು ಹಾಕಬೇಕಾಗುತ್ತೆ. ಅದು ಒಣಗೋಗುತ್ತೆ, ನೆಕ್ಸ್ಟ್ ಮಂಗಳವಾರ ಬಂದ್ಬಿಟ್ಟು ಇದನ್ನು ಬದಲಾಯಿಸಿ ಇನ್ನೊಂದನ್ನು ಹಾಕ್ಕೊಳ್ಳಿ. ಈ ಥರ ಒಟ್ಟು 5 ವಾರ ಮಾಡಿ ನಿಮ್ಮ ಮಕ್ಕಳಿಗೆ ಯಾವುದೇ ರೀತಿಯಾದಂಥ ದೃಷ್ಟಿದೋಷಗಳು ಇರಬಹುದು. ಇದು ಯಾವುದೇ ರೀತಿಯಾದಂಥ ದೃಷ್ಟಿದೋಷ ಯಾಕೆ ಗುರುಗಳಂದರೆ, ಕೆಲವೊಂದು ಮನೆಗಳಲ್ಲಿ ಬಂದ್ಬಿಟ್ಟು ಈ ಪರಕೆ ಕಡ್ಡಿ ಸುತ್ತಾಗ್ತಾ ಇರ್ತಾರೆ, ಕೆಲವರು ಉಪ್ಪು ತೆಗೆದು ಹಾಕ್ತಾ ಇರ್ತಾರೆ. ಕೆಲವೊಂದು ಸಲ ಬಂದ್ಬಿಟ್ಟು ನಾವು ಯಾವುದೇ ರೀತಿಯಾದಂಥ ದೃಷ್ಟಿ ತೆಗೆದ್ರೂ ಸಹಿತ ಮಗುವಿಗೆ ಪೂರ್ತಿ ಪ್ರಮಾಣದಲ್ಲಿ ದೃಷ್ಟಿ ಹೋಗಿರೋದಿಲ್ಲ. ಒಂದೆರಡು ದಿನ ಚೆನ್ನಾಗಿರುತ್ತೆ, ಮೂರನೇ ದಿನ ಅದೇ ರಾಗ ಅದೇ ಹಾಡು, ಇಲ್ಲ ಒಂದು 3 ದಿನ ಚೆನ್ನಾಗಿರುತ್ತೆ, 4ನೇ ದಿನ ಅದೇ ರಾಗ ಅದೇ ಹಾಡು. ಈ ರೀತಿ ಇರುವಂಥ ಮಕ್ಕಳಿಗೆ ಈ ಪರಿಹಾರವನ್ನು ನೀವು ಮಾಡಿ ನೋಡಿ. ನಿಮ್ಮ ಅನುಭವ, ನಿಮ್ಮ ರಿಸಲ್ಟ್ ಏನು ಸಿಗುತ್ತೆ, ನಿಮ್ಮ ಅನುಭವವನ್ನು ದಯವಿಟ್ಟು ಕಮೆಂಟ್ಸಲ್ಲಿ ನೀವು ಹಂಚ್ಕೊಳ್ಳಿ. ಇದೇ ರೀತಿಯಾದಂಥ ಪರಿಹಾರ ಕ್ರಿಯೆಗಳನ್ನ ತಗೊಂಡು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ.